ಅಕ್ಕ ಕಸ ಹೊಡಿಯೋದು ನಿಲ್ಲಿಸ್ರಕ್ಕ. ರೋಬೋ ವ್ಯಾಕ್ಯೂಮ್ ಕ್ಲೀನರ್ ಯೂಸ್ ಮಾಡ್ರಕ್ಕ. ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಕೊಡ್ತೀನಿ. ಬ್ರ್ಯಾಂಡ್ ನ್ಯೂ ಸ್ಟೀಲ್ ಪ್ಯಾಕೆಟ್ ಓಪನ್ ಮಾಡ್ತೀನಿ. ಜಸ್ಟ್ ಹಿಂಗಂದ್ರೆ ಸಾಕು, ಸ್ಟಾರ್ಟ್ ಆಯ್ತು ನೋಡಿ. 3 ಬರ್ನರ್ ಬಟರ್ಫ್ಲೈ ಆಗಿರ್ಬೋದು, ಪಿಜನ್ ಆಗಿರ್ಬೋದು, ಈ ತರ ಯಾವುದೇ ತಗೊಂಡ್ರು ನನ್ನ ಹತ್ರ ಬರೀ 2200 rupeesಗೆ ಕೊಡ್ತಾ ಇದೀನಿ. ಬರೀ ತೋರಿಸ್ತಾ ಇದೀನಲ್ಲ ನಿಮ್ಗೆ. ನೀವು ಆಗೋದ್ಮೇಲೆ ಬಂದ್ರೆ ಇಲ್ಲ, ಇರ್ಬೇಕಾದ್ರೆ ಬಂದು ಪಟ್ ಅಂತ ಬಂದು ಪರ್ಚೇಸ್ ಮಾಡ್ಬೇಕು. ಬಟರ್ಫ್ಲೈ ಬೇಕಾ? ಬಟರ್ಫ್ಲೈ ಸಿಗುತ್ತೆ ಸರ್. ಶೋರೂಮ್ಗಿಂತ ಕಮ್ಮಿ, ಆನ್ಲೈನ್ಗಿಂತ ಕಮ್ಮಿ, ಡೀಲರ್ಗಿಂತ ಕಮ್ಮಿ, ಮ್ಯಾನುಫ್ಯಾಕ್ಚರಿಂಗ್ ಬೆಲೆಯಲ್ಲಿ ಕೊಡ್ತೀನಿ. ಫ್ಯಾನ್ ಬೇಕಾ? ವಾಲ್ ಮೌಂಟ್ ಫ್ಯಾನ್ ಬೇಕಾ? ವಾಲ್ ಫ್ಯಾನ್ ಬೇಕಾ? ವಾಲ್ ಫ್ಯಾನ್ ಇದೆ. ಆಲ್ ಇನ್ ಒನ್ ಕುಕ್ಕರ್ ಸರ್, ಇದು ಆಲ್ ಇನ್ ಒನ್ ಕುಕ್ಕರ್. 250, 350 ಅಷ್ಟೇ. ಅಷ್ಟೇ ನೋಡಿ. ಯಾವ ತರ ಎಲ್ಲ ಬ್ರ್ಯಾಂಡ್ ಶರ್ಟ್ಸ್. ಓಕೆ, ಅನಾರ್ಕಲಿ ಯಾವ್ದನ್ನ ತಗೊಳ್ಳಿ. 250, 350. ಯಾವ ತರ ಜಾಕೆಟ್ಸ್ ಬೇಕು ನೋಡಿ ನಿಮ್ಗೆ. ಇದು 750, ಓನ್ಲಿ 750. ಪೋಲೋ ಬೇಕಾ? US ಪೋಲೋ. ಟ್ರ್ಯಾಕ್ ಪ್ಯಾಂಟ್ಸ್ ಬೇಕಾ? 350. ಚಪ್ಪಲ್ಸ್ ಬೇಕಾ? 250, 350. ನೈಕಿ ನೋಡಿ, ವುಡ್ಲ್ಯಾಂಡ್ ಶೂಸ್, ಬ್ರ್ಯಾಂಡ್ ನ್ಯೂ ವಾಷಿಂಗ್ ಮಿಷಿನ್, ಬ್ರ್ಯಾಂಡ್ ವಾರಂಟಿ, ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಕೊಡ್ತೀನಿ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಟೆಕ್ನೋಮಿತ್. ಗೆಳೆಯರೆ, ಇವತ್ತು ನಾವು ಬಂದಿದ್ದೇವೆ ಗಣಪತಿ ಎಂಟರ್ಪ್ರೈಸ್ಗೆ. ನಿಮಗೆಲ್ಲರಿಗೂ ಆಲ್ರೆಡಿ ಒಂದು ಅಂಗಡಿ ಬಗ್ಗೆ ಗೊತ್ತಿರಬಹುದು. ಎಲ್ಲ ರೀತಿಯ ಐಟಮ್ಸ್ ಇಲ್ಲಿ ನಿಮಗೆ ಹೋಲ್ಸೇಲ್ ಗಿಂತ ಕಡಿಮೆ ಬೆಲೆ, ಆನ್ಲೈನ್ ಗಿಂತನೂ ಕಡಿಮೆ ಬೆಲೆಯಲ್ಲಿ ಅವೈಲೇಬಲ್ ಇದೆ. ಹಾಗೂ ಇಲ್ಲಿನ ಸರ್ ಸಹಿತ ನಮ್ಮ ಜೊತೆಯಲ್ಲಿದ್ದಾರೆ. ನಮಸ್ಕಾರ ಸರ್. ನಮಸ್ಕಾರ ಸರ್. ಫಸ್ಟ್ ಆಫ್ ಆಲ್ ನಿಮ್ ಸ್ಟೋರ್ ನ ಅಡ್ರೆಸ್ ಅನ್ನು ಹೇಳಿ ಸರ್. ಈಗ ಆಲ್ರೆಡಿ ತುಂಬಾ ಜನರಿಗೆ ಗೊತ್ತಿದೆ, ಯಾರಿಗೆಲ್ಲ ಹೊಸದಾಗಿ ನೋಡ್ತಾ ಇದ್ದಾರೆ. ಸರ್, ಇದು ಗಣಪತಿ ಎಂಟರ್ಪ್ರೈಸ್ ಶಾಸ್ತ್ರಿನಗರ ಅಲ್ಲಿ ಬರುತ್ತೆ. ನೀವು ಗಣಪತಿ ಎಂಟರ್ಪ್ರೈಸ್ ಶಾಸ್ತ್ರಿ ಅಂತ ಗೂಗಲ್ ಅಲ್ಲಿ ನೋಡಿದ್ರೆ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಇಲ್ಲ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಹಾಕಿದ್ರೆ ಲೊಕೇಶನ್ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಇದು KR ರೋಡ್ ನಿಯರ್ ಉಮಾಮಹೇಶ್ವರಿ ಟೆಂಪಲ್ ಹತ್ರ ಬರುತ್ತೆ. ಸಿಕ್ಕಾಪಟ್ಟೆ ಐಟಮ್ಗಳು ಸಿಗುತ್ತೆ. ಬನ್ನಿ, ಸಿಕ್ಕಾಪಟ್ಟೆ ಐಟಮ್ಗಳು ಸಿಗುತ್ತೆ. ಎಲ್ಲ ಹೋಲ್ಸೇಲ್ ರೀತಿ ಇರುತ್ತೆ. ಎಲ್ಲರೂ ಏನ್ ಮಾಡ್ತಾರೆ, ಶೋರೂಮ್ ಹೋಗಿ ಖರೀದಿ ಮಾಡ್ತಾರೆ. ಶೋರೂಮ್ ಗಿಂತ ಕಮ್ಮಿ ಬೇಕಂದ್ರೆ ಆನ್ಲೈನ್ ಹೋಗ್ತಾರೆ. ಆನ್ಲೈನ್ ಅವ್ರು ಎಲ್ಲಿ ಪರ್ಚೇಸ್ ಮಾಡ್ತಾರೆ? ಡೀಲರ್ ಹತ್ರ. ಡೀಲರ್ ಎಲ್ಲಿ ಪರ್ಚೇಸ್ ಮಾಡ್ತಾರೆ? ಮ್ಯಾನುಫ್ಯಾಕ್ಚರಿಂಗ್ ಹತ್ರ. ನಾನು ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಕೊಡ್ತೀನಿ. ಓಕೆ, ಆನ್ಲೈನ್ ಗಿಂತನೂ ಕಡಿಮೆ ಬೆಲೆಯಲ್ಲಿ ಕೊಡ್ತಾರೆ. ಸರ್, ಏನೆಲ್ಲ ವೆರೈಟಿ ಇದೆ ಒಮ್ಮೆ ಹೇಳಿ ಸರ್. ಸಿಕ್ಕಾಪಟ್ಟೆ ಇದೆ. ಕಿಚನ್ ಅಪ್ಲೈನ್ಸಸ್ ಬೇಕಾ? ಕುಕ್ಕರ್ ಬೇಕಾ? ಕಡಾಯಿ ಸೆಟ್ ಬೇಕಾ? ಇದು ನಿಮ್ಗೆ ಫ್ರಿಡ್ಜ್ ಬೇಕಾ? ವಾಷಿಂಗ್ ಮಿಷಿನ್ ಬೇಕಾ? ಕ್ಲಾತ್ಸ್ ಎಲ್ಲ ಬರೀ ಬ್ರಾಂಡೆಡ್ ಕ್ಲಾತ್ಸ್ ಬೇಕಾ? ಫುಟ್ವೇರ್ ಬೇಕಾ? ಎನಿ ಒನ್ ಆಲ್ ಇನ್ ಒನ್ ಐಟಮ್ಸ್ ಇಲ್ಲಿ ಸಿಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಮೆಸೇಜ್ ಮಾಡಿದ್ರೆ ಲೊಕೇಶನ್ ಬರುತ್ತೆ. ಹಾಗೂ ಡಿಸ್ಕ್ರಿಪ್ಷನ್ ನಲ್ಲೂ ಸಹ ಮ್ಯಾಪ್ ಲಿಂಕ್ ಇರುತ್ತೆ. ಈಸಿಲಿ ನೀವು ಕ್ಲಿಕ್ ಮಾಡಿ ವಿಸಿಟ್ ಮಾಡಬಹುದು. ಸರ್, ಈಗ ಒಂದೊಂದಾಗಿ ತೋರಿಸ್ತಾ ಹೋಗ್ತಾ ಬನ್ನಿ. ಕಟಿಂಗ್ ಅಲ್ಲಿ ಏನು ವೆರೈಟಿ ತೋರಿಸ್ತಾರಾ? ಸರ್, ಸಿಕ್ಕಾಪಟ್ಟೆ ವೆರೈಟಿಗಳು ತೋರಿಸ್ತೀನಿ. ನಾನು ನಿಮ್ಗೆ ತೋರಿಸ್ತೀನಿ ಚಿಮ್ನಿ. ಓಕೆ, ಎಲಿಕಾ. ಎಲಿಕಾ ಟಾಪ್ ಮೋಸ್ಟ್ ಬ್ರಾಂಡ್ಸ್. ಚಿಮ್ನಿಯಲ್ಲಿ ಟಾಪ್ ಮೋಸ್ಟ್ ಬ್ರಾಂಡ್ಸ್ ಅಲ್ಲಿ ಎಲಿಕಾ ನೋಡಿ, ಫುಲ್ ಎಲಿಕಾ. ಇದು ಹೆಂಗ್ ಕೆಲಸ ಮಾಡುತ್ತೆ, ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಬ್ರ್ಯಾಂಡ್ ನ್ಯೂ ಅಲಾಂಗ್ ವಿತ್ ಬ್ರ್ಯಾಂಡ್ ವಾರಂಟಿ ಸಮೇತ. ಬ್ರ್ಯಾಂಡ್ ನ್ಯೂ ಸ್ಟೀಲ್ ಪ್ಯಾಕೆಟ್ ಓಪನ್ ಮಾಡ್ತೀನಿ. ಬ್ರ್ಯಾಂಡ್ ನ್ಯೂ ಇರುತ್ತೆ. ಹೋಲ್ಸೇಲ್ ಪ್ರೈಸ್. ಶೋರೂಮ್ ಗಿಂತ ಕಮ್ಮಿ, ಆನ್ಲೈನ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ, ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಕೊಡ್ತೀನಿ ಸರ್. ನೋಡಿ, ಬನ್ನಿ ನೋಡಿ. ಬ್ರ್ಯಾಂಡ್ ನ್ಯೂ ವಿತ್ ಬ್ರ್ಯಾಂಡ್ ವಾರಂಟಿ ಕಾರ್ಡ್, ಬ್ರ್ಯಾಂಡ್ ಕಾರ್ಡ್ ಎಲ್ಲ ಸಮೇತ ಕೊಡ್ತೀನಿ. ನೆಕ್ಸ್ಟ್ ನಾನು ತೋರಿಸ್ತೀನಿ ಬನ್ನಿ ನಿಮ್ಗೆ. ಇದೇ ಚಿಮ್ನಿ ನೋಡ್ತಿರ್ಬೋದು. ಫುಲ್ ಹೊಸ ಐಟಮ್, ಬ್ರ್ಯಾಂಡ್ ನ್ಯೂ. ಓಕೆ ನೋಡಿ, ಫುಲ್ ಬ್ರ್ಯಾಂಡ್ ನ್ಯೂ ಹೆಂಗಿದೆ ನೋಡಿ. ತುಂಬಾ ಸೂಪರ್ ಆಗಿದೆ ಸರ್. ಕ್ವಾಲಿಟಿ ಅಂತ ಇದರಲ್ಲಿ MRP ಎಷ್ಟಿದೆ, ಇದೆ ಎಷ್ಟಿದೆ ನಾನು ತೋರಿಸ್ತೀನಿ ಬನ್ನಿ. ಈಗ ಸರ್, ಬನ್ನಿ. ರೇಟ್ ಅಲ್ಲಿ ಕೊಡ್ತಾ ಇದ್ದೀರಾ ಸರ್ ನೀವು? ಬನ್ನಿ ಸರ್. ಎಲಿಕಲ್ಲಿ 10% ಮೇಲೆ ಡಿಸ್ಕೌಂಟೇ ಇಲ್ಲ. ಹೌದು. MRP ನೋಡೋದಾದ್ರೆ 26,990. ಹೌದು. ಓಕೆ, ನಾನು ಕೊಡೋ ಪ್ರೈಸು 11,500. ಓನ್ಲಿ 11,000. ಇದು ಆಟೋಮೋಷನ್, ಆಟೋ ಸೆನ್ಸರ್ ಎಲ್ಲ ಇದೆ ಇದರಲ್ಲಿ. ಆಟೋಮೋಷನ್ ಕೈಯಲ್ಲಿ ಹಿಂಗ್ ಅಂದ್ರೆ ಸಾಕು. ಬನ್ನಿ, ನಾನು ತೋರಿಸ್ತೀನಿ. ಇವಾಗ ನಾನೇ ಮಾಡ್ಬಿಡೋಣ ಬನ್ನಿ. ಜಸ್ಟ್ ನೋಡಿ, ಆನ್ ಮಾಡ್ತೀನಿ. ಹೌದು. ಜಸ್ಟ್ ಹಿಂಗ್ ಅಂದ್ರೆ ಸಾಕು, ಸ್ಟಾರ್ಟ್ ಆಯ್ತು ನೋಡಿ. ಸೆನ್ಸರ್ ಬೇಸ್ ಇದೆ ಸರ್. ಸೆನ್ಸರ್ ಬೇಸ್. ಹೌದು, ಸ್ಟಾರ್ಟ್ ಆಗಿದೆ, ನೀವು ನೋಡ್ತಿರ್ಬೋದು. ಜಸ್ಟ್ ಹಿಂಗಂದ್ರೆ ಆಫ್ ಆಯ್ತು, ಹಿಂಗಂದ್ರೆ ಆಫ್ ಆಯ್ತು. ಹೌದು. ಓಕೆ, ಹಿಂಗಂದ್ರೆ ಆನ್ ಆಯ್ತು. ನೋಡಿ 2, 3 ಹಿಂಗಂದ್ರೆ ಆಫ್ ಅಷ್ಟೇ. ಹೌದು, ಫುಲ್ ಸೆನ್ಸರ್ ಬೇಸ್. ಸೆನ್ಸರ್ ಮತ್ತೆ ಆಟೋ ಕ್ಲೀನಿಂಗ್ ಎಲ್ಲ ಇರುತ್ತೆ. ಬ್ರ್ಯಾಂಡ್ ನ್ಯೂ, ಬ್ರ್ಯಾಂಡ್ ವಾರಂಟಿ. ಫಿಲಿಪ್ಸ್ OTG. ಓಕೆ. ಒನ್ ಟಚ್ ಆಫ್ OTG, ಆಗ್ರೋ OTG, 60 ಲೀಟರ್ಸ್ ಎಲ್ಲಾ ತರ ಲೀಟರ್ಸ್ ಅಲ್ಲಿ OTG ಇದೆ. ಸ್ಯಾಮ್ಸಂಗ್ ಅಲ್ಲಿ ಮೈಕ್ರೋ ಓವನ್, ಬಜಾಜ್ ಅಲ್ಲಿ ಮೈಕ್ರೋ ಓವನ್, ಓಕೆ, ಮಾರ್ಕಿಯೋಲ್ ಮೈಕ್ರೋ ಓವನ್, ಎಲ್ಲದಲ್ಲೂ ಮೈಕ್ರೋ ಓವನ್ ಅಂಡ್ ವಾಟರ್ ಫಿಲ್ಟರ್ಸ್. ಎಸ್ ಸರ್. ಬ್ಲೂ ಸ್ಟಾರ್ ಬೇಕಾ ನಿಮ್ಗೆ, ಕೆನ್ ಸ್ಟಾರ್ ಬೇಕಾ, ಅಕ್ವಾಗಾರ್ಡ್ ಬೇಕಾ, ಹವೆಲ್ಸ್ ಬೇಕಾ, ಎಲ್ಲ ರೀತಿಯಲ್ಲಿ ನಿಮ್ಗೆ ವಾಟರ್ ಪ್ಯೂರಿಫೈರ್ ಸಿಗುತ್ತೆ. ವ್ಯಾಕ್ಯೂಮ್ ಕ್ಲೀನರ್ಸ್, ಕಾಚರ್ ವ್ಯಾಕ್ಯೂಮ್ ಕ್ಲೀನರ್ 10,990 ರೂಪಾಯಿ. ಶೋರೂಮ್ ಅಲ್ಲಿ 10% ಡಿಸ್ಕೌಂಟ್ ಕೊಡಲ್ಲ ನಿಮ್ಗೆ. ನಾನ್ ಕೊಡ್ತೀನಿ ನಿಮ್ಗೆ ಬರೀ 5,200 ರೂಪಾಯಿ ಕೊಡ್ತೀನಿ. 50% ವರೆಗೂ ಇದರಲ್ಲೂ ಡಿಸ್ಕೌಂಟ್ ಕೊಡ್ತಿದ್ದಾರೆ. ಆಮೇಲೆ ನೋಡಿ, ವ್ಯಾಕ್ಯೂಮ್ ಕ್ಲೀನರ್ ಆಯ್ತು ನಿಮ್ಗೆ, ಅದ್ರಲ್ಲಿ ಆಗ್ರೋ ಆಯ್ತು, ಮತ್ತೆ ಪೇಂಟ್ ಸ್ಪ್ರೇ ಇಂದ ಹಿಡಿದು ಬನ್ನಿ ಇಲ್ಲಿ ಬನ್ನಿ. ಏರ್ ಫ್ರೈಯರ್ ಇದೆ ನನ್ನ ಹತ್ರ. OTG ಇದೆ. ಸಾಕಷ್ಟು ವೆರೈಟಿಗಳಿದೆ. ಬನ್ನಿ, ನಾನು ತೋರಿಸಿ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಇದು ಬಂದ್ಬಿಟ್ಟು ನಿಮ್ಗೆ 3 ಬರ್ನರ್ ಬಟರ್ಫ್ಲೈ. 3 ಬರ್ನರ್ ಬಟರ್ಫ್ಲೈ
ಆಗಿರ್ಬೋದು, ಪಿಜನ್ ಆಗಿರ್ಬೋದು, ಈ ಥರ ಯಾವುದೇ ತೊಗೊಂಡ್ರು ನನ್ನ ಹತ್ರ ಬರೇ 2200 rupeesಗೆ ಕೊಡ್ತಾ ಇದ್ದೀನಿ. ಬರೇ ಕೇವಲ 2200 rupeesಗೆ ಕೊಡ್ತಾ ಇದ್ದೀನಿ. 3 burner ಗ್ಯಾಸ್ ಸ್ಟವ್ ನೋಡಿ, ಬ್ರ್ಯಾಂಡ್ ನ್ಯೂ ವಿತ್ ಬ್ರ್ಯಾಂಡ್ ವಾರಂಟಿ ಸಮೇತ ಎಲ್ಲ ಬ್ರ್ಯಾಂಡಲ್ಲಿ ಮಿಕ್ಸಲ್ಲಿ ಇರುತ್ತೆ. ನಂತರ ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕಾದ್ರೂ ಸೆಲೆಕ್ಷನ್ ಮಾಡಿ ತಗೊಂಡು ಹೋಗ್ಬೋದು. ಅದಿಲ್ದಿರ ಬನ್ನಿ, ನನ್ನ ಹತ್ರ ವಾಟರ್ ಗೀಸರ್ಸ್ ಇದೆ. ಮತ್ತೆ ಬನ್ನಿ, ಪ್ರಾಡಕ್ಟ್ ಅವೈಲೇಬಲ್ ಇದೆ. ಸಿಕ್ಕಾಪಟ್ಟೆ ಪ್ರಾಡಕ್ಟ್ ಇದು ನೋಡಿ. ಇದು ಕಾಂಬೋ ಕುಕ್ಕರ್ಸು ನೋಡಿ, ಇದು ಕಾಂಬೋ ಕುಕ್ಕರ್ಸು, ಈ ತರ ಕಾಂಬೋ ಕುಕ್ಕರ್ಸ್ ಎಲ್ಲ ಇದೆ ನನ್ನ ಹತ್ರ. ಬನ್ನಿ, ನನ್ನ ಹತ್ರ ಸಿಕ್ಕಾಪಟ್ಟೆ ಕಿಚನ್ ಅಪ್ಲೈನ್ಸಸ್ ತೋರಿಸ್ತೀನಿ. ನೆಕ್ಸ್ಟ್ ಬೇರೆ ಎಲ್ಲ ಐಟಮ್ಗಳು ತೋರಿಸ್ತಾ ಹೋಗ್ತೀನಿ ಬನ್ನಿ. ಕಾಂಬೋ ಕುಕ್ಕರ್ ಅಲ್ಲಿ ಹಾರ್ಡ್, ಇದು ಅಂತ ಬ್ಲಾಕ್ ಕಲರ್ ಕುಕ್ಕರ್ ಸರ್. ಇದು ಫುಲ್ ಬಾಂಬಾರ್ಡ್ ಆಗಿರೋ ಕುಕ್ಕರ್ಸ್ ತೋರಿಸ್ತೀನಿ ನೋಡಿ ನಿಮ್ಗೆ. ಹೆಂಗಿದೆ ಬ್ಲಾಕ್ ಕಲರ್ ಅಂದ್ರೆ? ಓ ಬ್ಯೂಟಿಫುಲ್ ಪೀಸಸ್ ಸರ್. ಇದೆಲ್ಲ ನಿಮ್ಗೆ ಅಷ್ಟು ಈಸಿಯಾಗೆಲ್ಲ ಸಿಕ್ಕಲ್ಲ ಸರ್. ಫುಲ್ ರೇಟ್ ನೋಡ್ತಿರ್ಬೋದು ನೋಡಿ, ಡಿಫ್ರೆಂಟ್ ಆಗಿದೆ. ಡಿಫ್ರೆಂಟ್ 5 ಲೀಟರ್ 3 ಲೀಟರ್ ಇದೆಲ್ಲ ಸೆಟ್ ಗಳೆಲ್ಲ ಸಿಗುತ್ತೆ. ಫುಲ್ ಕಾಂಬೋ ಇದೆ. ಫುಲ್ ಕಾಂಬೋ ಸರ್, ಫುಲ್ ಕಾಂಬೋ, ಫುಲ್ ರೀಸನಬಲ್ ರೇಟ್ಸ್ ಇರುತ್ತೆ. ಅದಿಲ್ದ್ರೆ ನನ್ನ ಹತ್ರ ಸಿಕ್ಕ ನೋಡಿ, ಪ್ರೆಸ್ಟೀಜ್ ಬೇಕಾ, ಪ್ರೆಸ್ಟೀಜ್ ಸಿಗುತ್ತೆ. ಸ್ವಚ್ಛ ಬನ್ನಿ, ಇದು ನೋಡಿ ಯಾವ ತರ ಬಟರ್ಫ್ಲೈ ಬೇಕಾ, ಬಟರ್ಫ್ಲೈ. ಹೌದು, ಇಲ್ಲಿ ನೋಡಿ ಯಾವ ತರ ಬೇಕು ನಿಮ್ಗೆ ಕುಕ್ಕರ್ಗಳು ನೋಡಿ. ಇದೆಲ್ಲ ಕುಕ್ಕರ್ಗಳು, ಇವೆಲ್ಲ ಕುಕ್ಕರ್ಗಳು ಕಾಂಬೋ ಕುಕ್ಕರ್ಸ್ ಬೇಕಾ, ಯಾವ ರೀತಿ ಬೇಕು ನಿಮ್ಗೆ ಕುಕ್ಕರ್ಸ್ಗಳು. ಬನ್ನಿ ಈ ತರ ನೋಡಿ, ತುಂಬಾನೇ ಕಲೆಕ್ಷನ್ ನೋಡಿ, ಕುಕ್ಕರಲ್ಲೂ ಸಿಕ್ಕಾಪಟ್ಟೆ ಕುಕ್ಕರ್ಗಳು. ಹೌದು ಸರ್. ಓಕೆ, ಎಸ್ ಸರ್. ಆಮೇಲೆ ಬನ್ನಿ, ಹೇಳ್ತಾರೆ ಸರ್, ನಾವು ಡೈರೆಕ್ಟ್ ಬಂದಾಗ ಕಲೆಕ್ಷನ್ ಜಾಸ್ತಿ ಸರ್. ಇವಾಗ ತೋರಿಸ್ತಾ ಇದೀನಲ್ಲ ನಿಮ್ಗೆ, ನೀವು ಆಗೋದ್ಮೇಲೆ ಬಂದ್ರೆ ಇಲ್ಲ, ಇರ್ಬೇಕಾದ್ರೆ ಬಂದು ಪಟ್ ಅಂತ ಬಂದು ಪರ್ಚೇಸ್ ಮಾಡ್ಬೇಕು. ಈ ವಿಡಿಯೋ ಎಲ್ಲ ಬರೀ 1 ವೀಕ್ ಮಾತ್ರ ಇರುತ್ತೆ. 1 ವೀಕ್ ಖಾಲಿ ಆಗ್ಬಿಡ್ತಾ ಇರ್ತದೆ. ನನ್ನ ಕಸ್ಟಮರ್ ತೋರಿಸ್ತಾ ಇದ್ರೆ ಫಾಸ್ಟ್ ಆಗಿ ಬಂದು ತಗೊಂಡೋಗ್ಬಿಡ್ತಾರೆ, ಅವ್ರಿಗೆಲ್ಲ ಗೊತ್ತು. ಹಾಕಿನ್ಸ್ ಕುಕ್ಕರ್ ಯಾವ ತರ ಇದೆ ನೋಡಿ ನಿಮ್ಗೆ. ಆಮೇಲೆ ನೋಡಿ, ಪಿಜನ್ ಅಲ್ಲಿ ಸ್ಟೀಲ್ ಕುಕ್ಕರ್ ಬೇಕಾ, ಪಿಜನ್ ಅಲ್ಲಿ ಸರ್ ಶೋರೂಮ್ ಗಿಂತ ಕಮ್ಮಿ, ಆನ್ಲೈನ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ, ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಕೊಡ್ತೀನಿ. ಅದಕ್ಕಿಂತ ಇನ್ನು ಯಾರು ಕೊಡ್ತಾರೆ ಸರ್ ನಿಮ್ಗೆ? ಅದು ಬ್ರ್ಯಾಂಡ್ ವಾರಂಟಿ ಸಮೇತ ಕೊಡ್ತೀನಿ ನಿಮ್ಗೆ. ಬನ್ನಿ, ಇದನ್ನು ನೋಡಿ ಯಾವ ತರ ಇದೆ ನೋಡಿ, ಸ್ಟೀಲ್ ಕುಕ್ಕರ್ ಪಿಜನ್ ಅಲ್ಲಿ ಎಲ್ಲ ಓಪನ್ ಮಾಡಿ ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದ್ದೇವೆ. ಎಲ್ಲ ಬೆಸ್ಟ್ ಕ್ವಾಲಿಟಿ ಈ ತರ ಐಟಮ್ ನೋಡ್ತಿರ್ಬೋದು ಸರ್. ಇದೆಲ್ಲ ನೋಡಿ ಸರ್, ಕುಕ್ಕರ್ ಬ್ರ್ಯಾಂಡ್ ನ್ಯೂ ಕುಕ್ಕರ್ಸ್ ಪಿಜನ್ ಅಲ್ಲಿ ನೋಡಿ, ಇವೆಲ್ಲ ಬ್ರ್ಯಾಂಡ್ ನ್ಯೂ ಕುಕ್ಕರ್ಸ್. ಹೌದು, ಎಲ್ಲ ಇದೆಲ್ಲ ಕಿಟ್ಗಳು ಸಮೇತ ಇರ್ತದೆ. ಹೋಲ್ಸೇಲ್ ರೇಟ್ ಸರ್. ಹಾ ಸರ್. ಬನ್ನಿ, ಇನ್ನ ಎಷ್ಟು ಐಟಮ್ಗಳು ನೋಡೋಣ ಬನ್ನಿ. ನಮ್ಮ ಹತ್ರ ತುಂಬಾ ಐಟಮ್ ಇದೆ. ಇನ್ನು ಕಡಾಯಿ ಬೇಕಾ, ತವಾಗಳು ಬೇಕಾ, ಅದು ಇದೆ. ಬನ್ನಿ, ಪ್ರೆಸ್ಟೀಜ್ ಅಲ್ಲಿ ನಿಮ್ಗೆ ಕಡಾಯಿ ಸೆಟ್ ಬೇಕಾ. ಎಸ್ ಸರ್, ಕಡಾಯಿ ಸೆಟ್ ಪ್ರೆಸ್ಟೀಜ್ ಅಲ್ಲಿ ಬೇಕಾ ನೋಡಿ. ಇವೆಲ್ಲ ಪ್ರೆಸ್ಟೀಜು ಹೆಂಗ್ ಬರುತ್ತೆ ಅಂತ ನೋಡಿ ತೋರಿಸ್ತೀನಿ ಬನ್ನಿ. ಹೌದು, ಪ್ರತಿಯೊಂದು ಐಟಮ್ ಸರ್ ನಿಮ್ಗೆ ತೋರಿಸ್ತಾ ಇದ್ದೇವೆ ಯಾವ ತರ ಬರುತ್ತೆ ಅಂತ. ಪ್ರತಿಯೊಂದು ಸರ್ ಬೆಸ್ಟ್ ಕ್ವಾಲಿಟಿನೇ ಸರ್. ವಿಡಿಯೋ ಸ್ಕಿಪ್ ಮಾಡಿದ್ರೆ ನೋಡಿ, ಈ ತರ ಬ್ರ್ಯಾಂಡ್ ನ್ಯೂ ಬ್ರ್ಯಾಂಡ್ ಸೀಲ್ಡ್ ಪ್ಯಾಕೆಟ್ ನೋಡಿ ಯಾವ ತರ ಇದೆ ನೋಡಿ. ನೋಡಿದ್ರಾ, ತುಂಬಾನೇ ಸೂಪರ್ ಆಗಿದೆ ನೋಡಿ. ಎಲ್ಲ ನೋಡಿ, ಎಲ್ಲ ಫಿಶ್ ಸೆಟ್ಗಳು, ಫುಲ್ ಸೆಟ್ಗಳು ತೋರಿಸ್ತೀನಿ ರೀ. ಹಾ ಸರ್, ಎಲ್ಲ ಕಾಂಬೋನೇ ಇದೆ ನಿಮಗೆ. ಸ್ಪೆಷಲಿ ಇಂಡಕ್ಷನ್ ಬೇಸ್ಡ್ ಪ್ರೆಸ್ಟೀಜ್ ಅಲ್ಲಿ ಫುಲ್ ಕಲರ್ಫುಲ್ ಇದೆ. ಫುಲ್ ಕಲರ್ಫುಲ್, ಬ್ರ್ಯಾಂಡ್ ನ್ಯೂ ವಿತ್ ಬ್ರ್ಯಾಂಡ್ ವಾರಂಟಿ ಸಮೇತ ಇರುತ್ತೆ. ಹೋಲ್ಸೇಲ್ ರೇಟ್ ಇರುತ್ತೆ. ಓಕೆ, ಬಟರ್ಫ್ಲೈ ಬೇಕಾ, ಬಟರ್ಫ್ಲೈ ಸಿಗುತ್ತೆ. ಮತ್ತೆ ಕಾಂಬೋ ಬೇಕಾ, ಇಂಡಕ್ಷನ್ ಕಾಂಬೋ ಬೇಕಾ, ಅದು ಸಿಗುತ್ತೆ. ಬನ್ನಿ, ನಿಮ್ಗೆ ಆಪಮ್ ಕಡೆ ಪಿಜನ್ ಅಲ್ಲಿ ಆಪಮ್ ಬೇಕಾ, ಆಪಮ್ ಮಾಡೋ ಸೆಟ್ ಬೇಕಾ, ಅದು ಎಲ್ಲ ತರ ಕಿಚನ್ ಐಟಮ್ಸ್ ಅಲ್ಲಿ ಇರುತ್ತೆ ಸರ್. ಎಲ್ಲ ರೀತಿ ಹೋಮ್ ಅಪ್ಲೈನ್ಸಸ್ ಇರುತ್ತೆ. ಎಲ್ಲ ಹೋಲ್ಸೇಲ್ ಪ್ರೈಸ್ ಇಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ನೋಡಿ. ಪಿಜನ್ ಬ್ರ್ಯಾಂಡ್ ನ್ಯೂ ಪಿಜನ್, ಪಿಜನ್ ನೋಡಿ, ಸೀಲ್ ಪ್ಯಾಕೆಟ್, ಸೀಲ್, ಬ್ರ್ಯಾಂಡ್ ವಾರಂಟಿ ಸೀಲ್ ಸರ್. ಸ್ಟವ್ ಕ್ರಾಫ್ಟ್ ಪಿಜನ್ ಇಸ್ ಎ ಬಿಗ್ ಬ್ರ್ಯಾಂಡ್, ಪ್ರೆಸ್ಟೀಜ್ ಇಸ್ ಎ ಬಿಗ್ ಬ್ರ್ಯಾಂಡ್. ನನ್ನ ಹತ್ರ ಎಲ್ಲ ತರ ವೆರೈಟೀಸ್ ಸಿಗುತ್ತೆ. ಓಕೆ, ಬನ್ನಿ, ಇನ್ನ ಎಷ್ಟು ಐಟಮ್ ತೋರಿಸ್ತೀನಿ ಬನ್ನಿ. ನಿಮ್ಗೆ ಇದು ಬೇಕಾ, ಎಕ್ಸಾಸ್ಟ್ ಫ್ಯಾನ್ ಬೇಕಾ, ಫ್ಯಾನ್ಗಳು. ಓಕೆ, ಬನ್ನಿ, ಎಲ್ಲಾ ತರ ಇದೆ. ಬನ್ನಿ, ಕೊಡ್ತೀನಿ. ಮಿಕ್ಸರ್ ಗ್ರೈಂಡರ್ ಬೇಕಾ ನೋಡಿ, ಲೈಫ್ ಲಾಂಗ್ ಮಿಕ್ಸರ್ ಬೇಕಾ ತಗೊಳ್ಳಿ ನೋಡಿ. ಜ್ಯೂಸರ್ ಬೇಕಾ, ಅವಲ್ಸಲ್ ಜ್ಯೂಸರ್ ಬೇಕಾ, ಜ್ಯೂಸರ್ ತಗೊಳ್ಳಿ. ಬನ್ನಿ, ಯಾವ ತರ ಬೇಕೋ ತೋರಿಸ್ತೀನಿ ನಿಮ್ಗೆ. 1-2 ವೆರೈಟಿ ಇಲ್ಲ. ಬನ್ನಿ, ಪಿಜನ್ ಅಲ್ಲಿ ಬನ್ನಿ, ಹಲವಾರು ನೋಡಿ. ಟೀ ಕಪ್ಸ್ ಬೇಕಾ, ಟೀ ಕಪ್ಸ್ ತಗೊಳ್ಳಿ. ಆಮೇಲೆ ನೋಡಿ, ಫ್ಯಾನ್ಸ್ ಬೇಕಾ, ಅವಲ್ಸ್ ಸೀಲಿಂಗ್ ಫ್ಯಾನ್, ಅವಲ್ಸ್ ಬ್ರ್ಯಾಂಡ್ ಸರ್. ಶೋರೂಮ್ ಗಿಂತ ಕಮ್ಮಿ, ಆನ್ಲೈನ್ ಗಿಂತ ಕಮ್ಮಿ, ಡೀಲರ್ ಗಿಂತ ಕಮ್ಮಿ, ಮ್ಯಾನುಫ್ಯಾಕ್ಚರಿಂಗ್ ಬೆಲೆಯಲ್ಲಿ ಕೊಡ್ತೀನಿ. ಯಾವ ಬೇಕು ನಿಮ್ಗೆ, ಈ ತರ ಹಲವಾರು ವೆರೈಟೀಸ್ ಇದೆ. ಆಲ್ ಇನ್ ಒನ್ ಕುಕ್ಕರ್ ಸರ್, ಇದು ಆಲ್ ಇನ್ ಒನ್ ಕುಕ್ಕರ್. ಓಕೆ, ಯಾವ್ದು ಬೇಕು ನಿಮ್ಗೆ, ಏನ್ ಬೇಕು, ಟ್ರಾಲಿ ಬ್ಯಾಗ್ಸ್ ಬೇಕಾ, ಬನ್ನಿ. ಟ್ರಾಲಿ ಬ್ಯಾಗ್ಸ್ ಏನ್ ರೇಟ್? ಬನ್ನಿ ಸರ್, ಬನ್ನಿ, ಕೊಡ್ತೀನಿ ಬನ್ನಿ. ನೋಡಿ, ಚಿಕ್ಕದು 1700 ಕೊಡ್ತೀನಿ ನೋಡಿ. ಬ್ರ್ಯಾಂಡ್ ಹೆಂಗಿದೆ ನೋಡಿ, ಕ್ವಾಲಿಟಿ. ಯಾವ ಬ್ರ್ಯಾಂಡ್ ಬೇಕು ನಿಮ್ಗೆ? ಅಮೆರಿಕನ್ ಟೂರಿಸ್ಟ್, VIP ಎಲ್ಲ ಮೀಡಿಯಂ ಬೇಕಾ, ಮೀಡಿಯಂ ತಗೊಳ್ಳಿ. 2700. 2700 ಬ್ರ್ಯಾಂಡ್ ನ್ಯೂ. ಆಮೇಲೆ ತಗೊಳ್ಳಿ, ದೊಡ್ಡದು ಬೇಕಾ, ದೊಡ್ಡದು ಎಲ್ಲ ಸೈಜ್ ಇದೆ. ಬನ್ನಿ, ತೋರಿಸ್ತೀನಿ ನಿಮ್ಗೆ ನೋಡಿ. ಈ ತರ ನೋಡಿ, ದೊಡ್ಡ ಸೈಜ್ ಅಲ್ಲೂ ದೊಡ್ಡ ಸೈಜ್ ಬೇಕಾ, ದೊಡ್ಡ ಸೈಜ್ ನೋಡಿ ಹೆಂಗಿದೆ. ನೋಡಿದ್ರಾ, ಅಮೆರಿಕನ್ ಟೂರಿಸ್ಟ್ ಬೇಕಾ, ಯಾವ್ದು ಬೇಕು ನಿಮ್ಗೆ ನೋಡಿ. ಖಾಲಿ ಮಾತಾ, ಯಾವ್ದು ಬೇಕು ನಿಮ್ಗೆ?
ಯಾವ ಥರ ಬೇಕು ನಿಮಗೆ ಎಲ್ಲ ಥರ ಕೊಡ್ತೀನಿ. ಫ್ಯಾನ್ ಬೇಕಾ, ವಾಲ್ ಮೌಂಟ್ ಫ್ಯಾನ್ ಬೇಕಾ, ವಾಲ್ ಫ್ಯಾನ್ ಬೇಕಾ, ವಾಲ್ ಫ್ಯಾನ್ ಇದೆ. ರೋಬೋ ವ್ಯಾಕ್ಯೂಮ್ ಕ್ಲೀನರ್ ಬೇಕಾ, ರೋಬೋ ವ್ಯಾಕ್ಯೂಮ್ ಕ್ಲೀನರ್ ಫುಲ್ ಆಗಿ ಜೋಡಿಸಿದೀನಿ ನೋಡಿ. ರೋಬೋ ವ್ಯಾಕ್ಯೂಮ್ ಕ್ಲೀನರ್ಗಳು ಬನ್ನಿ. ಹೋಮ್ಗೆ ಬೇಕಾ, ಡಸ್ಟ್ಬಿನ್ ಬೇಕಾ, ನಿಮ್ಗೆ ಮನೇಲಿ ಯೂಸ್ ಮಾಡಿ ಎಂತೆಂಥ ವಸ್ತುಗಳು ಬೇಕು ಬನ್ನಿ, ಎಲ್ಲಾನು ಅವೈಲೇಬಲ್ ಇದೆ. ಮತ್ತೆ ನಿಮ್ಗೆ ನೋಡಿ ಚಿಪ್ಪಿಂಗ್ ಮಿಷಿನ್ ಬೇಕಾ, ಟೂಲ್ಸ್ ಅಲ್ಲಿ ಚಿಪ್ಪಿಂಗ್ ಮಿಷಿನ್ ಯಾವ ತರ ಬೇಕು ನಿಮ್ಗೆ ತೋರಿಸ್ತೀನಿ ಬನ್ನಿ. ಈ ತರ ಟಿಫಿನ್ ಬಾಕ್ಸ್ ಅವೈಲೇಬಲ್ ಇದೆ, ಗ್ಲೌಸ್ ಅವೈಲೇಬಲ್ ಇದೆ, ತುಂಬಾನೇ ವೆರೈಟಿ ನಿಮ್ಗೆ ಇಲ್ಲಿ ಒಂದೇ ಕಂಪ್ನಿಯಲ್ಲಿ ಸಿಗ್ತಾ ಇದೆ, ಒಂದೇ ಅಂಗಡಿಯಲ್ಲಿ. ಬನ್ನಿ ಚಿಪ್ಪಿಂಗ್ ಮಿಷಿನ್ ಸರ್ ನೋಡಿ ನೋಡಿ, ಬ್ರ್ಯಾಂಡ್ ನ್ಯೂ ಬಾಷ್ ಹೌದು, ಬ್ರ್ಯಾಂಡ್ ನ್ಯೂ ಚಿಪ್ಪಿಂಗ್ ಮಿಷಿನ್ಸ್. ಇವೆಲ್ಲ ನಿಮ್ಗೆ ಹೋಲ್ಸೇಲ್ ಪ್ರೈಸ್ ಇಲ್ಲ ಸರ್, ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಕೊಡ್ತೀನಿ. ಅಷ್ಟು ಈಸಿಯಾಗಿ ಎಲ್ಲ ಸಿಕ್ಕಲ್ಲ. ಓಕೆ, ಸಿಂಗರ್ದು ನೋಡಿ ಕೈಯಲ್ಲಿ ತಿರ್ಸೋದು ನಿಮ್ಗೆ ಬೇಕಾ, ಸ್ವಿಂಗ್ ಮಿಷಿನ್ ಅದು ಇದೆ. ಎಲೆಕ್ಟ್ರಿಕ್ ಬೇಕಾ, ಎಲೆಕ್ಟ್ರಿಕ್ ಇದೆ. ಯಾವ ತರ ಸ್ವಿಂಗ್ ಮಿಷಿನ್ ಬೇಕು, ರೂಮ್ ಹೀಟರ್ ಬೇಕಾ, ಇವಾಗ ಚಳಿಗಾಲ ಸ್ಟಾರ್ಟ್ ಆಯ್ತು. ಹ್ಯಾವೆಲ್ಸ್ ಅಲ್ಲಿ ಬೇಕಾ ರೂಮ್ ಹೀಟರ್, ಬಜಾಜ್ ಅಲ್ಲಿ ಬೇಕಾ ರೂಮ್ ಹೀಟರ್, ಬನ್ನಿ ಎಲ್ಲಾನು ಅವೈಲೇಬಲ್ ಇದೆ. ಮಿಕ್ಸರ್ ಗ್ರೈಂಡರ್, ಪಿಜನ್ ಅಲ್ಲಿ ಬೇಕಾ ಮಿಕ್ಸರ್ ಗ್ರೈಂಡರ್, ಯಾವ ಬ್ರ್ಯಾಂಡ್ ಅಲ್ಲಿ ಬೇಕು ಎಲ್ಲ ಬ್ರ್ಯಾಂಡ್ ಕೊಡ್ತೀನಿ ಬನ್ನಿ. ಓಕೆ, ಈ ತರ ನೋಡಿ ಹಲವಾರು ಕಲೆಕ್ಷನ್ ಇದೆ. ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಇದು ಬೆಡ್ ಸ್ಪ್ರೆಡ್ಗಳು 350, 450, 550 ನೋಡಿ ಯಾವ ತರ ಇದೆ. ಎಲ್ಲ ಡಿಫ್ರೆಂಟ್ ವೆರೈಟೀಸ್ ನೋಡಿ ಯಾವ ತರ ಇದೆ ನೋಡಿ, ಎಲ್ಲ ಡಿಫ್ರೆಂಟ್ ವೆರೈಟೀಸ್. ಈ ತರ ಹಲವಾರು ವೆರೈಟಿಗಳು ನನ್ನ ಹತ್ರ 350 ಇಂದ ಸ್ಟಾರ್ಟಿಂಗ್, 350, 550, 750 ಲಾಸ್ಟ್ ಎಲ್ಲ ಕೊಡ್ತೀನಿ ಬನ್ನಿ. ಓಕೆ, ಅದೇ ರೀತಿ ಮತ್ತೆ ನೆಕ್ಸ್ಟ್ ಸರ್ ಬನ್ನಿ ಸಿಕ್ಕಾಪಟ್ಟೆ ತೋರಿಸ್ತೀನಿ ಬನ್ನಿ. ಇಲ್ಲ ಕಾರ್ ಆಕ್ಸೆಸರೀಸ್ ಬೇಕಾ, ಕಾರ್ ಆಕ್ಸೆಸರೀಸ್ ಬೇಕಾ, ಸ್ಪೀಕರ್ಸ್ ಸರ್ ಮಾರ್ಕೆಟ್ ಅಲ್ಲಿ 4,000 ರೂಪಾಯಿ ಮಾರಂತ ವಸ್ತು ನಾನು JBL ನಾನು ಬರೀ 1,000 ರೂಪಾಯಿ ಕೊಡ್ತೀನಿ ಸರ್, ಬರೀ 1,000 ರೂಪಾಯಿ ಕೊಡ್ತೀನಿ. ಅಂಗಡಿಯವರೆಲ್ಲ ಕೊಡಲ್ಲ, ಯಾರು ಕೊಡಲ್ಲ ನಿಮ್ಗೆ. ನೋಡಿ ಈ ಓವಲ್ ಸ್ಪೀಕರ್ ಬೇಕಾ, ಯಾವ ತರ ಸ್ಪೀಕರ್ ಬೇಕು ನಿಮ್ಗೆ, 7,500 ಮಾರುವಂತ ವಸ್ತು ನಾನು ಬರೀ 4,300 ರೂಪಾಯಿ ಕೊಡ್ತೀನಿ. ಸೋನಿ ಬೇಕಾ ಆಂಪ್ಲಿಫೈರ್, ನೋಡಿ ಸೋನಿ ಆಂಪ್ಲಿಫೈರ್ ಬೇಕಾ, ಸೋನಿ ಆಂಪ್ಲಿಫೈರ್. JBL ಬೇಕಾ, ನೋಡಿ ಸೋನಿ ಸ್ಪೀಕರ್ ಬೇಕಾ, ಸೋನಿ ಸ್ಪೀಕರ್ ಕೊಡ್ತೀನಿ. JBL ಸ್ಪೀಕರ್ ಬೇಕಾ, JBL ಸ್ಪೀಕರ್ ಕೊಡ್ತೀನಿ. ಯಾವ್ದು ಬೇಕು ನಿಮ್ಗೆ, ಅದೇ ಲಿಮಿಟೆಡ್ ಸ್ಟಾಕ್ ಇರುತ್ತೆ, ಲಿಮಿಟೆಡ್ ಸ್ಟಾಕ್ ನೋಡಿ, ಅಷ್ಟು ಬೇಗ ಸಿಗುತ್ತೆ. ಆಟೋಮೇಟ್ ಸರ್ 24 months ವಾರಂಟಿ ವಿತ್ BLC ಬೇಕಾ, ಅದು ಕೊಡ್ತೀನಿ. ಇಲ್ಲಿ ಬನ್ನಿ, ಓರಿಯೆಂಟ್ ಫ್ಯಾನ್ ಬೇಕಾ, ಸೀಲಿಂಗ್ ಫ್ಯಾನ್ ಓರಿಯೆಂಟ್ ಬೇಕಾ, ಬಜಾಜ್ ಬೇಕಾ, ಉಷಾ ಬೇಕಾ, ಯಾವ್ದು ಬೇಕು ನಿಮ್ಗೆ. ಏನು ವೆರೈಟಿ ಇದೆ ಸರ್? ಸರ್ ಶರ್ಟ್ಸ್ ಇಲ್ಲ ಕ್ಲಾತ್ಸ್ ಅಲ್ಲಿ ಬ್ರಾಂಡೆಡ್ ಕ್ಲಾತ್ಸ್. ಓಕೆ, 250, 350 ಅಷ್ಟೇ. ಅಷ್ಟೇ ನೋಡಿ ಶರ್ಟ್ ನೋಡಿ ಯಾವ ತರ ಎಲ್ಲ ಬ್ರ್ಯಾಂಡ್ ಶರ್ಟ್ಸ್. ಓಕೆ ನೋಡಿ ಈ ತರ ಎಲ್ಲ ಬ್ರ್ಯಾಂಡ್ ಅಲ್ಲಿ ಮಿಕ್ಸ್ ನೋಡಿ. ಈ ತರ MRP ಎಲ್ಲ ನೋಡೋದಾದ್ರೆ 2,000, 3,000, 4,000 ಎಷ್ಟನ ಇರ್ಲಿ ಸರ್. 250, 350 ಲಾಸ್ಟ್. ಓಕೆ, ನೋಡಿ ಎಂತೆಂತ ವೆರೈಟಿ ಶರ್ಟ್ಸ್. ಇದರಲ್ಲೂ ಬೇರೆ ಸೈಜಸ್ ಎಲ್ಲ ಸಿಗುತ್ತೆ, ಎಲ್ಲ ಸೈಜಸ್ ಸಿಗುತ್ತೆ ಸರ್. ಈ ತರ ಒಮ್ಮೆ ವಿಸಿಟ್ ಮಾಡಿ ನೋಡಿ ಎಲ್ಲ ಶರ್ಟ್ಸ್ ಡಿಫರೆಂಟ್ ಶರ್ಟ್ಸ್. ಈ ತರ ಕ್ವಾಲಿಟಿ ಬ್ರಾಂಡೆಡ್ ಐಟಮ್, ಬ್ರ್ಯಾಂಡ್ ಸರ್, ಬ್ರ್ಯಾಂಡ್. ಹೌದು ಸರ್ ಬನ್ನಿ, ಟಿ ಶರ್ಟ್ಸ್ ಬೇಕಾ ನಿಮ್ಗೆ, ಸರ್ ಬ್ರ್ಯಾಂಡ್ ನ್ಯೂ ಬ್ರಾಂಡೆಡ್ ಟಿ ಶರ್ಟ್ಸ್ ಬೇಕಾ, ನೋಡಿ ಎಲ್ಲ ಟಿ ಶರ್ಟ್ಸ್. ಈ ತರ ಟಿ ಶರ್ಟ್ಸ್ ಅಲ್ಲೂ ತುಂಬಾ ವೆರೈಟಿ ಸಿಗುತ್ತೆ. ಲೇಡೀಸ್ ಬೇಕಾ, ಮೆನ್ಸ್ ಬೇಕಾ, ಯಾವ ತರ ಬೇಕು ನಿಮ್ಗೆ ಟಿ ಶರ್ಟ್ಸ್. ನೋಡಿ ಈ ತರ ಟಿ ಶರ್ಟ್ಸ್ ಎಲ್ಲ ಎಂತೆಂತ ಒಳ್ಳೆ ಟಿ ಶರ್ಟ್ಸ್ ಇದೆ ನೋಡಿ ಸರ್. ಹೌದು, ಇವು ಸಹ ಅದೇ ರೇಟ್ ಇರಲ್ಲ ಸರ್. ಎಲ್ಲ 250 rupees, ಇದೆಲ್ಲ 250. ಓಕೆ, ಇದೆಲ್ಲ 250, ಇವೆಲ್ಲ 250. ಓಕೆ, 250 ಅಲ್ಲಿ ಬ್ರಾಂಡೆಡ್ ಯಾವ ತರ ಟಿ ಶರ್ಟ್ಸ್ ಬೇಕು ನಿಮ್ಗೆ. ಲೇಡೀಸ್ ಟಾಪ್ಸ್ ಬೇಕಾ, 250. 250, 350 ನೋಡಿ. ಫುಲ್ ಸ್ಲೀವ್ ಟಿ ಶರ್ಟ್ಸ್ ಬೇಕಾ, ಯಾವ್ದನ್ನ ಸೈಜ್ ತಗೊಳ್ಳಿ. ಓಕೆ, ಈ ತರ ಡಿಫರೆಂಟ್ ಡಿಸೈನ್ಸ್. ಹುಡೀಸ್ ಬೇಕಾ, 350. ಓನ್ಲಿ 350. ಮಕ್ಕಳ ಹುಡೀಸ್ ಇದೆ, ಮಕ್ಕಳು ಇರುತ್ತೆ, ದೊಡ್ಡವ್ರದ್ದು ಇದೆ, ಎಲ್ಲ ಇದೆ. 350 ಹುಡೀಸ್ ಅನ್ನ ತಗೊಳ್ಳಿ. ತಗೊಳ್ಳಿ. ಕ್ಯಾಲ್ವಿನ್ ಕ್ಲೈನ್ ಬ್ರ್ಯಾಂಡ್ ನ್ಯೂ, ಹೌದು, ಬ್ರ್ಯಾಂಡ್ ಟ್ಯಾಗ್, ಒರಿಜಿನಲ್ 2,599, 250 rupees. ಬರೀ 250, 350 ಎರಡೇ ಇರೋದ್ರ ಮತ್ತೆ ರೇಟು. ಸರ್ ಅಡಿದಾಸ್ ಬೇಕಾ. ಓಕೆ, ಬೇಕ್ರಿ ಏನ್ ರೇಟ್ ಸರ್ ಅಡಿದಾಸ್? 250, 350 ಅಷ್ಟೇ, ಅಲ್ಲ ಅಷ್ಟೇ. ಓಕೆ, ಈ ತರ ಬೇರೆ ಒರಿಜಿನಲ್ ಬ್ರ್ಯಾಂಡ್ ಎಲ್ಲ ಇರುತ್ತೆ. ಬನ್ನಿ, ವ್ರಾಂಗ್ ಬೇಕಾ, ಸರ್ ರೀಬಾಕ್ ಬೇಕಾ. ಓಕೆ, ವ್ರಾಂಗ್ ಬೇಕಾ, ರೀಬಾಕ್ ಬೇಕಾ, ಅಡಿದಾಸ್ ಬೇಕಾ, ಕ್ಯಾಲ್ವಿನ್ ಕ್ಲೈನ್ ಬೇಕಾ. 250, 350 ಎಲ್ಲ ಬ್ರ್ಯಾಂಡ್ ಅಲ್ಲಿ ಅವೈಲೇಬಲ್ ಇದೆ. ಬನ್ನಿ. ಸರ್ ಲೇಡೀಸ್ ಕುರ್ತೀಸ್ ನೋಡೋಣ. ಕುರ್ತೀಸು ಅವೈಲೇಬಲ್ ಇದೆ. 250, 350 ಬನ್ನಿ. ನೋಡಿ ಎಲ್ಲ ಡಿಫರೆಂಟ್ ಸೈಜಸ್ ಇರುತ್ತೆ, ಡಿಫರೆಂಟ್ ಸೈಜಸ್ ಇರುತ್ತೆ. ಒಳ್ಳೆ ಬ್ರಾಂಡ್ಸ್ ಕೊಡ್ತೀನಿ ನಿಮ್ಗೆ. ಯಾವ ತರ ಟಾಪ್ಸ್ ಇದೆ ನಿಮ್ಗೆ. ಹೌದು, ಎಲ್ಲ ಡಿಫರೆಂಟ್ ಟಾಪ್ಸ್. ಓಕೆ, ಎಲ್ಲ ಡಿಫರೆಂಟ್ ಟಾಪ್ಸ್ ಕೊಡ್ತೀನಿ ಬನ್ನಿ. ಈ ತರ ಡಿಫರೆಂಟ್ ಕುರ್ತೀಸ್ ಅಲ್ಲೂ ಕಲೆಕ್ಷನ್ ಇದಾವೆ. ಅನಾರ್ಕಲಿ ಯಾವ್ದನ್ನ ತಗೊಳ್ಳಿ, 250, 350 ಸಿಕ್ಕಾಪಟ್ಟೆ ಬನ್ನಿ. ಹುಡೀಸ್ ನೋಡಿ, ಇದೆಲ್ಲ ಜಾಗ ಹುಡೀಸು
ಹೈಲ್ಯಾಂಡರ್ ಆಗಿರ್ಬೋದು HRX ಆಗಿರ್ಬೋದು ಹಾ ಸರ್ 350 rupees. ವಾವ್ ಹುಡೀಸ್ ಎಲ್ಲ 350 ಹುಡೀಸ್ ಅನ್ನ ತೊಗೊಳ್ಳಿ, ಸ್ವೆಟ್ ಶರ್ಟ್ ಅನ್ನ ತೊಗೊಳ್ಳಿ 350 rupees. ಇದೇನ್ ಸರ್ 1000 ರೂಪಾಯಿ ಅಂತ ಟ್ಯಾಗ್ ಹಾಕಿದ್ದೀರಾ? ಇದೆಲ್ಲ ಮೂರ್ ಪೀಸ್ ತಗೊಂಡ್ರೆ ಅದೇ ಜಾಕೆಟ್ಸ್ ಅಲ್ಲ, ಇದು ಇವಾಗ ತೋರಿಸ್ತಾ ಇದೀನಲ್ಲ, ಇದು ಜೀನ್ಸ್. ಓಕೆ ಜೀನ್ಸ್ 500 rupees. ಜೀನ್ಸ್ 500 rupees. ಎಸ್ ಓಕೆ, ಈ ತರ ಹುಡೀಸ್ 350 rupees. ಓನ್ಲಿ 350. ಹಾ ಓಕೆ, ಬನ್ನಿ ಜಾಕೆಟ್ಸ್ ಇದೆಲ್ಲ ಬಂದ್ಬಿಟ್ಟು 750. ಯಾವ ತರ ಜಾಕೆಟ್ಸ್ ಬೇಕು ನೋಡಿ ನಿಮ್ಗೆ, ವಾವ್ ಈ ತರ ಡಿಫ್ರೆಂಟ್ ಜಾಕೆಟ್ಸ್. ಈಗ ವಿಂಟರ್ ಸೀಸನ್ ಸ್ಟಾರ್ಟ್ ವಿಂಟರ್ ಆಗಿದೆ ಸೀಸನ್ ಸರ್. 750 ಅಜಿಯೋ ಬೇಕಾ? ವಾವ್ ಅಜಿಯೋ ಪ್ರೀಮಿಯಂ ಕ್ವಾಲಿಟಿ ಬೇಕಾ? ಯಾವ ಬ್ರ್ಯಾಂಡ್ ಬೇಕು ನಿಮ್ಗೆ? ಎಸ್ ಸರ್. ಜಾನ್ ಪ್ಲೇಯರ್ 7,500. ಹೌದು, ನಾನು ಬರೀ 700 ಎತ್ ಕೊಡ್ತೀನಿ. ಎಸ್ ಯಾವ ಬ್ರ್ಯಾಂಡ್ ಅಲ್ಲಿ ಬೇಕು ನಿಮ್ಗೆ? ಎಲ್ಲ ಒರಿಜಿನಲ್ ಬ್ರ್ಯಾಂಡ್ ಇರುತ್ತೆ. ಒರಿಜಿನಲ್ ಬ್ರ್ಯಾಂಡ್, ಕಾಪಿ ಟೀ ಯಾವತ್ತೂ ಮರಲ್ಲ. ಆಯ್ತಾ, ಸಿಕ್ಕಾಪಟ್ಟೆ ವೆರೈಟೀಸ್. ಹೌದು ಎಸ್ ಸರ್. ಬನ್ನಿ, ಇನ್ನ ಯಾವ ತರ ಜೀನ್ಸ್ ಜಾಕೆಟ್ಸ್ ಬೇಕಾ? 500 rupees. ಓನ್ಲಿ 500 ಅಲ್ಲಿ. ಓನ್ಲಿ 500. ವಾವ್ ಓನ್ಲಿ 500. ಇದು ಬೇಕಾ? ಇದು 750. ಬರೀ ಕೋಟ್ ಓನ್ಲಿ 750. 2,500 ಕಮ್ಮಿ ತರಕಾಗಲ್ಲ. ಯಾವ ಬ್ರ್ಯಾಂಡ್ ಇದು? ಈ ತರ ಲೇಡೀಸ್ ಕೋಟ್ಸ್ ಎಲ್ಲ ಇದೆ ಸ್ಪೆಷಲಿ. ಇದರಲ್ಲೂ ಸಹ ನಿಮಗೆ ಡಿಫರೆಂಟ್ ಡಿಸೈನ್ಸ್ ಎಲ್ಲ ನೋಡ್ತಿರ್ಬೋದು ಸರ್. 8,499, 8,499, ಓನ್ಲಿ 750 rupees. ಎಸ್ ಸರ್. ನೋಡಿ, ಇದು ಬೇಕಾ? 750 ನೋಡಿ. ವಾವ್ ಈ ತರ ಲೇಡೀಸ್ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ. ಮೆನ್ಸ್ ಕೋಟ್ ಬೇಕಾ? 1,000 rupees. ಓನ್ಲಿ 1000 ಅಲ್ಲಿ. ಓನ್ಲಿ 1,000 rupees. ಮೆನ್ಸ್ ಕೋಟ್ ಬೇಕಾ? 1,000 rupees. ನೋಡಿ, ತುಂಬಾನೇ ಬೆಸ್ಟ್ ಕ್ವಾಲಿಟಿ ಇದೆ. ಬ್ರ್ಯಾಂಡ್ ಸರ್, ಬ್ರ್ಯಾಂಡ್. ಹೌದು. ಪಾರ್ಕ್ ಅವೆನ್ಯೂ ಬೇಕಾ? ಪಾರ್ಕ್ ಅವೆನ್ಯೂ. Yes, ಇದು ಯಾವ ಲೋಗೋ? ಲೂಯಿ ಫಿಲಿಪ್ಸ್ ಹೌದು. ಬೇಕಾ? ಲೂಯಿ ಫಿಲಿಪ್ಸ್. ಪಾರ್ಕ್ ಅವೆನ್ಯೂ ಬೇಕಾ? ಪಾರ್ಕ್ ಅವೆನ್ಯೂ. ಪೋಲೋ ಬೇಕಾ? US ಪೋಲೋ. ಹಾ ಸರ್. 7,000 rupees. ಬರೀ ಯಾವುದೇ ತೊಗೊಳ್ಳಿ 1,000 rupees. ಎಸ್ ಜಾಕೆಟ್ಸ್ ಬೇಕಂದ್ರೆ 750 rupees. Okay, ಜೀನ್ಸ್ ಜಾಕೆಟ್ಸ್ ಬೇಕಂದ್ರೆ 500 rupees. Yes, sir. ನಿಮ್ಗೆ ಯಾವ್ದು ಬೇಕಲ್ಲ ಹೋಲ್ಸೇಲ್, ಬರೇ 1 week ಮಾತ್ರ ಆಫರ್ ಇರುತ್ತೆ. ಪಟ್ಟಂತ ಬನ್ನಿ, ಖರೀದಿ ತಗೊಂಡು. ಟ್ರ್ಯಾಕ್ ಪ್ಯಾಂಟ್ಸ್ ಬೇಕಾ? ಹಾ ಸರ್. 350. ಬರೀ 350. ಬರೇ 350. ಎಲ್ಲ ಲೇಡೀಸ್ ಪ್ಯಾಂಟ್ ನೋಡಿ 350. ಪೂಮಾ ಬೇಕಾ? ಪೂಮಾ ನೋಡಿ. ವಾವ್ ಯಾವ್ದು? ಎಲ್ಲ ಒರಿಜಿನಲ್, ನೋ ಕಾಪಿ, ನೋ ಟೀ. ಎಸ್ ಎಲ್ಲ ಒರಿಜಿನಲ್. ನೋಡಿ ಎಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ ಅಂತ. ಇವೆಲ್ಲ 1,500, 1,400 ಆಗುತ್ತೆ ಸರ್ ಇವೆಲ್ಲ. ನಾವು ಬರೀ 350 ಕೊಡ್ತೀವಿ. ಎಸ್ ಎಲ್ಲ ನೋಡಿ ಒರಿಜಿನಲ್ 2,799 ಪೂಮಾ ಬ್ರ್ಯಾಂಡು ನಾನು ಕೊಡ್ತೀನಿ. ಬರೀ 350 rupees. ಎಸ್ ಯಾವ ಬ್ರ್ಯಾಂಡ್ಸ್ ಬೇಕು ನಿಮ್ಗೆ? ಎಲ್ಲ ಬ್ರ್ಯಾಂಡ್ಸ್ ಒಂದೇ ಸ್ಟೋರ್ ಅಲ್ಲಿ ನಿಮಗೆ ಒಂದೇ ಸ್ಟೋರ್ ಅಲ್ಲಿ ಎಲ್ಲ. ಅದನ್ನು ತುಂಬಾನೇ ಕಡಿಮೆ ರೇಟ್ ಓ ಅಲ್ಲಿ. ಮೈ ಗಾಡ್, ಇದನ್ನ ನೋಡ್ತಾ ಇದ್ರೆ ನಮಗೆ ತಲೆ ತಿರುಗಿ ಹೋಗ್ಬಿಡುತ್ತೆ. ಆ ತರ ಬ್ರ್ಯಾಂಡ್ಸ್, ಒಳ್ಳೆ ಬ್ರ್ಯಾಂಡ್ಸ್, ಒಳ್ಳೆ ಸರ್ ಎಲ್ಲ ಪಾರ್ಟಿ ವೇರ್ ಡ್ರೆಸ್ಸಸ್. ಪಾರ್ಟಿ ವೇರ್ ಡ್ರೆಸ್ಸಸ್ ಇದೆ ಸರ್, ಎಲ್ಲ ತರ ಇದೆ ಸರ್. ಚಪ್ಪಲ್ಸ್ ಬೇಕಾ? ಹಾ ಸರ್. 250, 350. ವಾವ್ ಬರೀ 250. ಬ್ರಾಂಡೆಡ್ 250, 350 ನೋಡಿ. ಹೌದು, ಈ ತರ ಮಸ್ಟ್ ಅಂಡ್ ಆರ್ಬರ್, ಹಾರ್ಡ್ ನೋವು ಯಾವ್ದನ್ನ ತಗೊಳ್ಳಿ. ಶೂಸ್ ಬೇಕಾ? ಇದು 350. ಇದನ್ನ 350. ಮ್ಯಾಕ್ಸ್ ಬ್ರ್ಯಾಂಡ್. ಓಕೆ, ಯಾವ ತರ ಬೇಕು ನಿಮ್ಗೆ? ಪಾರ್ಟಿ ವೇರ್ ಬೇಕಾ? ಈ ತರ ಒಳ್ಳೆ ಪಾರ್ಟಿ ವೇರ್ ಬೇಕಾ? ಹಾ ಸರ್. 350. ಇದನ್ನು 350. ಓಕೆ, ಪ್ರೈಸ್ ನೋಡಿ ಒಮ್ಮೆ, 4,299. ಹೌದು. ಬರೇ 350. ಎಸ್ ಬರೇ 350. 250, 350 ಅಷ್ಟೇ. ಹೌದು. ಪಾರ್ಟಿ ಯಾವ ತರ ಬೇಕು ನಿಮ್ಗೆ ಚಪ್ಪಲ್ಸ್? ಎಲ್ಲ ರೀತಿ ಎಲ್ಲ ಡಿಫ್ರೆಂಟ್ ನೋಡಿ. ಯಾವ ತರ ಇದೆ ನೋಡಿ, ಎಲ್ಲ ಡಿಫ್ರೆಂಟ್ ಕ್ವಾಲಿಟೀಸ್. ಹೌದು. ಎಲ್ಲ ಡಿಫ್ರೆಂಟ್ ಕ್ವಾಲಿಟೀಸ್. ಬನ್ನಿ ನಾವು ಮೆನ್ಸ್ ನೋಡೋಣ ಬನ್ನಿ. ಹಾ ಸರ್. ಮೆನ್ಸ್ ಅಲ್ಲೂ ಸಹ ಕಲೆಕ್ಷನ್ ಇದೆ ಸರ್. ವುಡ್ಲ್ಯಾಂಡ್ ಬೇಕಾ ನಿಮ್ಗೆ? ವುಡ್ಲ್ಯಾಂಡ್ ಬೇಕಾ? ಅಡಿದಾಸ್ ಬೇಕಾ? ಪೂಮಾ ಬೇಕಾ? ನೈಕಿ ಬೇಕಾ? ಬರೇ 1,500 rupees. ಒಂದೊಂದಾಗ ತೋರ್ಸ್ತಾ ಹೋಗ್ತೀನಿ ನೋಡಿ. ಹಾ ಸರ್. ವುಡ್ಲ್ಯಾಂಡ್ ಶೂಸ್ ಇದೆಲ್ಲ ಶೋರೂಮ್ ಅಲ್ಲಿ ಅಂತೂ 5,000, 6,000, 7,000 ಎಬೋನೆ ನಾನ್ ಕೊಡ್ತೀನಿ. ಯಾವ್ದನ್ನ ಇರ್ಲಿ, 5,000 ಇರ್ಲಿ, 15,000 ಇರ್ಲಿ, ಹಾ ಸರ್. 1,500 rupees. ವಾವ್ ನೋಡಿ ಕ್ವಾಲಿಟಿ ನೋಡಿ, ಎಲ್ಲ ಒರಿಜಿನಲ್ ಇದು ಒನ್ ಟೈಮ್ ಹಾಕ್ಬಿಟ್ರೆ ಎಷ್ಟು ಜುಮಾನ್ ಅವ್ರಿಗೆ ಎಷ್ಟು ಹಾಕಿದ್ರೆ ನಾವು ಏನು ಹೋಗಲ್ಲ ಇವೆಲ್ಲ. ಹೌದು. ಯಾವ ತರ ಬೇಕು ನೀವು? ವುಡ್ಲ್ಯಾಂಡ್ ಈ ತರ 1,500. ಎಸ್ ಸರ್. ಈ ತರ ಬೇಕಾ? ವಾವ್ 1,500 rupees. ಎಸ್ ಒಮ್ಮೆ ನೀವು ತಗೊಂಡ್ರೆ ಒಮ್ಮೆ ತಗೊಂಡ್ರೆ ಇದೆಲ್ಲ ನೋಡಿ ಯಾವ ತರ ಇದೆ ನೋಡಿ. ಹೌದು. 1,500 rupees. ಎಸ್ ಸರ್. ಆಯ್ತಾ? ನೈಕಿ ಹಾ ಸರ್. 1,500. 1,500 ನೈಕಿ. ಓಕೆ. ಎಸ್ ಮತ್ತೆ ಇದು ಯಾವ ಬ್ರ್ಯಾಂಡು? ಈ ತರ ನೋಡಿ. ಅಡಿದಾಸ್. ಹೌದು. 1,500. ಎಸ್ ಎಲ್ಲಾನು ಒರಿಜಿನಲ್ ಇರುತ್ತೆ ಇದರಲ್ಲೂ ಸಹಿತ. HRX ನೋಡಿ, ವುಡ್ಲ್ಯಾಂಡ್ ಶೂಸ್ 1,500 rupees. ಓಕೆ ಸರ್. ಈ ತರ ನನ್ನ ಹತ್ರ ಎಲ್ಲಾ ಬ್ರ್ಯಾಂಡ್ಸ್ ಅಲ್ಲಿ ಶೂಸಸ್, ಚಪ್ಪಲೀಸ್ ಎಲ್ಲ ಸಿಗುತ್ತೆ. ಹೋಲ್ಸೇಲ್ ಪ್ರೈಸಸ್ ಅಲ್ಲಿ ಸಿಗುತ್ತೆ. ಓಕೆನಾ? ಒಮ್ಮೆ ವಿಸಿಟ್ ಮಾಡಿ ಯಾವ್ದು ಬೇಕಾದ್ರೆ ಬನ್ನಿ. ಇನ್ನ ಸಿಕ್ಕಾಪಟ್ಟೆ ಇನ್ನ ಫ್ರಿಜ್, ವಾಷಿಂಗ್ ಮಿಷನ್ ಎಲ್ಲ ತೋರ್ಸ ಹೋಗ್ತೀನಿ ಬನ್ನಿ. ಮ್ಯೂಸಿಕಲ್ ಇದೆ. ಬರೇ 1,000 ರೂಪಾಯಿ ಕೊಡ್ತೀನಿ ಸರ್. ಬರೇ 1,000 ರೂಪಾಯಿ ಕೊಡ್ತೀನಿ. ಓನ್ಲಿ 1,000 rupees. ಎಸ್ ಸರ್. ಓಕೆ. ಈ ತರ ಸೈಕಲ್ ಬೇಕಾ? ಓಕೆ. ಬರೇ ನಾನು ನಿಮ್ಗೆ 2,000 ಕೊಡ್ತೀನಿ. ಬರೀ 2,000. ಬರೇ 2,000 ಕೊಡ್ತೀನಿ. ಎಸ್ ಸರ್. ಇದರಲ್ಲಿ ನನ್ನ ಹತ್ರ ವಾಕರ್ ಇದೆ, ಎಲ್ಲ ತರನೂ ಇದೆ. ವಾಕರ್ ಇದೆ, ಎಲ್ಲ ಇದೆ ಸರ್. ಓಕೆ. ನೆಕ್ಸ್ಟ್ ಇವೇನ್ ಸರ್ ಟಿವಿನೂ ಅವೈಲೇಬಲ್ ಇದೆ ಸರ್? ಟಿವಿ ಬನ್ನಿ ಸರ್, ಟಿವಿ ತೋರಿಸ್ತೀನಿ ಬನ್ನಿ ಸರ್. ಎಸ್ ಈ ತರ ನೋಡಿ ಟಿವಿಸ್ ನೋಡಿ ಸರ್. ಸ್ಪೋರ್ಟ್ಸ್ ಐಟಮ್ಸ್ ಇದೆ ನನ್ನ ಹತ್ರ, ಸಿಕ್ಕಾಪಟ್ಟೆ ಸ್ಪೋರ್ಟ್ಸ್ ಐಟಮ್ಸ್ಗಳು ಇದೆ. ಓಕೆ. ಓಕೆನಾ? ಫುಟ್ಬಾಲ್ ಅದು ಇದೆಲ್ಲ ಇದೆ ನೋಡಿ. MI ಟಿವಿ ಬೇಕಾ? ಹಾ ರೀ. ಟೋಕಿಯೋ ಟಿವಿ ಬೇಕಾ? ಓಕೆ. ಜೆಬ್ರಾನಿಕ್ಸ್ ಮಾನಿಟರ್ ಬೇಕಾ? ಏನ್ ಬೇಕು ನಿಮ್ಗೆ? ಎಲ್ಲಾನು ಅವೈಲೇಬಲ್ ಇದೆ. ಬನ್ನಿ.
ಥಾಮ್ಸನ್ ಟಿವಿ ಬೇಕಾ Yes, sir. ನೋಡಿ ಥಾಮ್ಸನ್ ಟಿವಿ MI ಟಿವಿ ಬೇಕಾ MI ಇವೆಲ್ಲ ಏನ್ ಟಿವಿ ರೇಂಜ್ ಅಲ್ಲಿ ಇರುತ್ತೆ ಸರ್ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಕೊಡ್ತೀನಿ ಸರ್ ಇಡೀ ಕರ್ನಾಟಕ ತಿರುಗಿದ್ರೆ ನನ್ನ ಪ್ರೈಸ್ ಸಿಗಲ್ಲ ಎಸ್ ಆನ್ಲೈನ್ ಆ ಪ್ರೈಸ್ ಕೊಡ್ತೀನಿ ಆನ್ಲೈನ್ಗಿಂತ ಕಮ್ಮಿ ಡೀಲರ್ಗಿಂತ ಕಮ್ಮಿ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಕೊಡ್ತೀನಿ ಬನ್ನಿ ಸರ್ 9.1 ಸ್ಪೀಕರ್ ಬೇಕಾ JBL 2.1 ಸ್ಪೀಕರ್ ಬೇಕಾ ಯಾವ ಬ್ರ್ಯಾಂಡ್ ಬೇಕಾ ನಾನು ಕೆಳಗಡೆ ಇನ್ನ ತೋರಿಸಿ ಸಿಕ್ಕಾಪಟ್ಟೆ ತೋರಿಸ್ತೀನಿ ಬನ್ನಿ ವಾಟರ್ ಗೀಸರ್ ಬೇಕಾ ಓರಿಯೆಂಟ್ ಬೇಕಾ ಓರಿಯೆಂಟ್ ಬೇಕಾ ಕ್ರಾಂಪ್ಟನ್ ಬೇಕಾ ಇಲ್ಲ ಹೆವೆಲ್ಸ್ ಬೇಕಾ ಇಲ್ಲ ರಾಕೋಲ್ಡ್ ಬೇಕಾ ಇಲ್ಲಾಂದ್ರೆ ಇದು ಹೆವೆಲ್ಸ್ ಬೇಕಾ ಕಿಚನ್ ಬೇಕಾ ಯಾವ್ದು ಬೇಕು ನಿಮ್ಗೆ ಎಲ್ಲ ಹೋಲ್ಸೇಲ್ ರೇಟು ಬ್ರ್ಯಾಂಡ್ ನ್ಯೂ ವಾಷಿಂಗ್ ಮಿಷಿನ್ ಹೌದು ಬ್ರ್ಯಾಂಡ್ ವಾರಂಟಿ ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಕೊಡ್ತೀನಿ ಹೆಂಗೆ ಸರ್ ಬನ್ನಿ IFB ಬೇಕಾ 45,600 ರೂಪಾಯಿ ವಸ್ತು ನಾನು ಬರೀ 32,000 ರೂಪಾಯಿ ಕೊಡ್ತೀನಿ ಬನ್ನಿ ಇಲ್ಲಿ ಬನ್ನಿ ಸ್ಯಾಮ್ಸಂಗ್ ಬೇಕಾ ಸ್ಯಾಮ್ಸಂಗ್ ಫ್ರಂಟ್ ಲೋಡು ಸ್ಯಾಮ್ಸಂಗ್ ಫ್ರಂಟ್ ಲೋಡು ವೋಲ್ಟಾಸ್ ಬೇಕಾ LG ಬೇಕಾ ಇಲ್ಲ ಟಾಪ್ ಲೋಡ್ ನೋಡಿ ಸ್ಯಾಮ್ಸಂಗ್ ಬೇಕಾ LG ಬೇಕಾ ಯಾವ್ದು ಬೇಕು ಟಾಪ್ ಲೋಡ್ ಎಲ್ಲಾನು ಫ್ರಂಟ್ ಲೋಡ್ ಬೇಕಾ ಟಾಪ್ ಲೋಡ್ ಬೇಕಾ ಡಿಶ್ ವಾಷರ್ ಬೇಕಾ ವೋಲ್ಟಾಸ್ ಅಲ್ಲಿ ಡಿಶ್ ವಾಷರ್ ಬೇಕಾ ಡಿಶ್ ವಾಷರ್ ಐತೆ ಬನ್ನಿ LG ಬೇಕಾ LG ನೋಡಿ LG ಬೇಕಾ LG ಸೂಪರ್ ಆಗಿದೆ ಹೈಯರ್ ಬೇಕಾ ಹೈಯರ್ ವೋಲ್ಟಾಸ್ ಇದು ಅಮೆಝಾನ್ ವೋಲ್ಟಾಸ್ ಅಲ್ಲಿ 8 ಪ್ಲೇಟ್ಸ್ ಬೇಕಾ 8 ಪ್ಲೇಟ್ಸ್ ಓಕೆ ಬ್ರ್ಯಾಂಡ್ ನ್ಯೂ ಬ್ರ್ಯಾಂಡ್ ವಾರಂಟಿ 10,000 ರೂಪಾಯಿ ಕೊಡ್ತೀನಿ ಸರ್ 8 ಪ್ಲೇಟ್ಸ್ 10,000 ರೂಪಾಯಿ ಕೊಡ್ತೀನಿ ಓಕೆನಾ ನೋಡಿ ಇದನ್ನು ಅಷ್ಟೇ ಬ್ರ್ಯಾಂಡ್ ನ್ಯೂ ಬ್ರ್ಯಾಂಡ್ ವಾರಂಟಿ ಎಲ್ಲ ಸಮೇತ ಫುಲ್ ಸೆಟ್ಟೇ ಕೊಡ್ತೀನಿ ಬರೀ 10,000 ರೂಪಾಯಿ ಕೊಡ್ತೀನಿ ಓಕೆನಾ ಬನ್ನಿ ವರ್ಲ್ಪೂಲ್ ಬೇಕಾ ಟಾಪ್ ಲೋಡ್ ಅಲ್ಲಿ ನೋಡಿ ಸ್ಯಾಮ್ಸಂಗ್ ಬೇಕಾ ಸ್ಯಾಮ್ಸಂಗ್ 7 kg ಬೇಕಾ 8 kg ಬೇಕಾ ಎರಡು ಅವೈಲೇಬಲ್ ಇದೆ ಬನ್ನಿ ವರ್ಲ್ಪೂಲ್ ಅಲ್ಲಿ ಬೇಕಾ ಟಾಪ್ ಲೋಡ್ ಇಲ್ಲ ಸ್ಯಾಮ್ಸಂಗ್ ಅಲ್ಲಿ ಬೇಕಾ ಟಾಪ್ ಲೋಡ್ ಎಲ್ಲ ತೆಗೆದು ಬನ್ನಿ ಫ್ರಿಡ್ಜಸ್ ನೋಡೋಣ LG ಬೇಕಾ ಫ್ರಿಡ್ಜು ಬನ್ನಿ ಈ ಕಡೆ ಬನ್ನಿ ಸಾರ್ ಈ ಕಡೆ ಬನ್ನಿ ಬನ್ನಿ ನೋಡಿ LG ಅಲ್ಲಿ ನೋಡಿ ಸ್ಯಾಮ್ಸಂಗ್ ಬೇಕಾ LG ಬೇಕಾ ಡಬಲ್ ಡೋರ್ ಇದರಲ್ಲಿ LG ಅಲ್ಲಿ ಸ್ಯಾಮ್ಸಂಗ್ ಅಲ್ಲಿ ಸಿಂಗಲ್ ಡೋರ್ ಬೇಕಾ ನೋಡಿ ಸಿಂಗಲ್ ಡೋರ್ ಏರ್ ಫೈರ್ ಬೇಕಾ ಫಿಲಿಪ್ಸ್ ಏರ್ ಫೈರ್ ಸಿಂಗಲ್ ಡೋರ್ LG ಬೇಕಾ LG ಆಮೇಲೆ ಇಲ್ಲಿ ನೋಡಿ ವರ್ಲ್ಪೂಲ್ ಬೇಕಾ ವರ್ಲ್ಪೂಲ್ LG ಬೇಕಾ LG ಸೆಮಿ ಆಟೋಮೆಟಿಕ್ ನೋಡಿ ವರ್ಲ್ಪೂಲ್ ಅಲ್ಲಿ ಸೆಮಿ ಆಟೋಮೆಟಿಕ್ ಬೇಕಾ ಬ್ರ್ಯಾಂಡ್ ನ್ಯೂ ಬ್ರ್ಯಾಂಡ್ ವಾರಂಟಿ ಸಮೇತ ಫುಲ್ ಹೆಂಗಿದೆ ನೋಡಿ ಸೆಟ್ ಹೌದು ತುಂಬಾ ಸೂಪರ್ ಆಗಿದೆ ಬನ್ನಿ ಸೌಂಡ್ ಬಾಕ್ಸ್ ಬೇಕಾ ಮೋಟ್ರಲ್ಲ ಬೇಕಾ ಬ್ಲೂ ಪಂಕ್ ಬೇಕಾ ಗೋವಾ ಬೇಕಾ JBL ಬೇಕಾ ಯಾವ್ದು ಬೇಕು ನಿಮ್ಗೆ ಸ್ಯಾಮ್ಸಂಗ್ ಅಲ್ಲಿ ನೋಡಿ ಫ್ರಿಡ್ಜ್ ಡಬಲ್ ಡೋರ್ ಅಲ್ಲಿ ಅವೈಲೇಬಲ್ ಇದೆ ನೋಡಿ ಬ್ರ್ಯಾಂಡ್ ನ್ಯೂ ಬ್ರ್ಯಾಂಡ್ ವಾರಂಟಿ ಟ್ವಿನ್ ನೋಡಿ ವರ್ಲ್ಪೂಲ್ ಬೇಕಾ ವರ್ಲ್ಪೂಲ್ ಯಾವ್ದು ಬೇಕು ನಿಮ್ಗೆ ಎಲ್ಲ ಹೋಲ್ಸೇಲ್ ಪ್ರೈಸ್ ಇಲ್ಲಿ ನೋಡಿ ಬ್ರ್ಯಾಂಡ್ ಸೀಲ್ ಪ್ಯಾಕೆಟ್ಸ್ ಬ್ರ್ಯಾಂಡ್ ನ್ಯೂ ಬ್ರ್ಯಾಂಡ್ ಸೀಲ್ ಪ್ಯಾಕೆಟ್ ನೋಡಿ ಪಟ್ಟಿ ಹೆಂಗಿದೆ ನೋಡಿ ಹೌದು ಎಲ್ಲ ಬ್ರ್ಯಾಂಡ್ ನ್ಯೂ ಬ್ರ್ಯಾಂಡ್ಸ್ ಎಲ್ಲ ಸೀಲ್ ಪ್ಯಾಕೆಟ್ಸ್ ಸರ್ ಬರೇ ಹೋಲ್ಸೇಲ್ ರೇಟ್ ಸರ್ ನನ್ನ ರೇಟ್ ಯಾರು ಕೊಡಕ್ಕಾಗಲ್ಲ ಇಡೀ ಕರ್ನಾಟಕ ಅಲ್ಲ ಇಂಡಿಯಾ ತಿರುಗಿದ್ರೆ ಸಿಕ್ಕಲ್ಲ ಆ ರೇಟ್ ಅಲ್ಲಿ ಇರುತ್ತೆ ಬನ್ನಿ ನೋಡ್ತಿರ್ಬೋದು ಇನ್ನು ಡಿಫ್ರೆಂಟ್ ನೋಡಿ ವಾಲ್ಪೂಲ್ ಅಲ್ಲಿ 3 ಡೋರ್ ಬೇಕಾ 3 ಡೋರ್ ಯಾವ್ದು ಬೇಕು ನಿಮ್ಗೆ ಯಾವ ತರ ಬೇಕು ಸ್ಯಾಮ್ಸಂಗ್ ಬೇಕಾ ವರ್ಲ್ಪೂಲ್ ಬೇಕಾ ಯಾವ ತರ ಬೇಕು ನಿಮ್ಗೆ ಎಲ್ಲ ರೀತಿಯ ನೋಡಿ ಸೌಂಡ್ ಬಾರ್ JBL ಬೇಕಾ ಈ ಸೋನಿ ಬೇಕಾ ಸೌಂಡ್ ಬಾರ್ ಪಾರ್ಟಿ ವೇರ್ ಸ್ಪೀಕರ್ ಅಲ್ಲಿ ಯಾವ್ದು ಬೇಕು FND ಬೇಕಾ ಇಲ್ಲ ಉಷಾ ಸ್ವಿಂಗ್ ಮಿಷಿನ್ ಬೇಕಾ ಏನ್ ಬೇಕು ಇಲ್ಲ ಕ್ರಿಯೇಟಿವ್ ಬೇಕಾ ನೋಡಿ ಕ್ರಿಯೇಟಿವ್ ಬೇಕಾ ಏನ್ ಬೇಕು ನಿಮ್ಗೆ ಎಲ್ಲಾನು ಒಂದೇ ಸ್ಟೋರ್ ಅಲ್ಲಿ ಅವೈಲೇಬಿಲಿಟಿ ಇದೆ ಅಡ್ರೆಸ್ ಅನ್ನ ಹೇಳಿ ಸರ್ ಇದು ಗಣಪತಿ ಎಂಟರ್ಪ್ರೈಸಸ್ ಶಾಸ್ತ್ರಿನಗರ್ KR ರೋಡ್ ಅಲ್ಲಿ ಬರ್ತದೆ ನಿಯರ್ ಉಮಾಮಶ್ವರಿ ಟೆಂಪಲ್ ಹತ್ರ ಬರುತ್ತೆ ನಂದು ಯಾವ ಟೈಮಿಂಗ್ ಅಲ್ಲಿ ಬರ್ಬೋದು ಸರ್ ಬೆಳಗ್ಗೆ 10 o'clock to 7 o'clock 7:30 ಕ್ಲೋಸ್ ಸರ್ ಯಾಕಂದ್ರೆ ಒಂದು ಹೋಲ್ಸೇಲ್ ರೇಟ್ಸ್ ಅದರಿಂದ ಹೋಲ್ಸೇಲ್ ಅಂಗಡಿ ಅಂದಾಗ ಬೇಗ ಫಿನಿಶ್ ಆಗ್ಬಿಡುತ್ತೆ ಸಂಡೇನೂ ಇರುತ್ತೆ ಸರ್ ಸಂಡೇ ಇರುತ್ತೆ ಮಂಡೇ ರಜಾ ಇರುತ್ತೆ ಸರ್ ಓಕೆ ಮಂಡೇ ಒಂದಿನ ಮಾತ್ರ ರಜಾ ಇರುತ್ತೆ ನೀವು ಸ್ಕ್ರೀನ್ ಮೇಲೆ ನಂಬರ್ ಇದೆ ಮೆಸೇಜ್ ಮಾಡಿದ್ರೆ ಲೊಕೇಶನ್ ಕಳಿಸ್ತಾರೆ ಸರ್ ವಾಟ್ಸ್ಆಪ್ ಅಲ್ಲಿ ಹಾಯ್ ಅಂತ ಕಳಿಸಿ ಆಟೋಮೆಟಿಕ್ ಆಗಿ ಲೊಕೇಶನ್ ಬಂದ್ಬಿಡುತ್ತೆ ಬಂದು ವಿಸಿಟ್ ಮಾಡಿ ಸರ್ ವಿಸಿಟ್ ಮಾಡದೆ ತಗೊಂಡ್ ಹೋಗ್ದಿರ ಕಸ್ಟಮರೇ ಇಲ್ಲ ನನ್ನ ಹತ್ರ ಎಷ್ಟೆಷ್ಟು ದೂರದಿಂದ ಚಿಕ್ಕಬಳ್ಳಾಪುರ ಮಡಿಕೇರಿ ಎಲ್ಲೆಲ್ಲಿಂದನೂ ಬರ್ತಾರೆ ಸರ್ ಸಿಕ್ಕಾಪಟ್ಟೆ ದೂರದಿಂದ ಬರ್ತಾರೆ ನಮ್ಮಲ್ಲಿ ತಗೊಂಡ್ ಹೋಗ್ದಿರ ಕಸ್ಟಮರ್ ಒಬ್ರು ಇಲ್ಲ ಸರ್ ತುಂಬಾ ಜನ ಅಗೇನ್ ಅಂಡ್ ಅಗೇನ್ ಬರ್ತಾ ಇರ್ತಾರೆ ನಾನು ಯಾವತ್ತೂ ಅವ್ರಿಗೆ ಫ್ರೆಂಡ್ಸ್ಗೆ ಇಂಟ್ರೊಡ್ಯೂಸ್ ಮಾಡಿಸಿ ಅಂತ ಹೇಳೋದಿಲ್ಲ ಅವರೇ ಫ್ರೆಂಡ್ ಸರ್ಕಲ್ ನ ಕರ್ಕೊಂಡ್ ಬರ್ತಾರೆ ಅದೇ ತರ ಅವರೆಲ್ಲ ಮಾತಾಡ್ತಾ ಇದ್ರೆ ಯಾರನ್ನ ಇವಾಗ ರಿಲೇಷನ್ಸ್ ಅವ್ರು ಮಾತಾಡ್ತಾ ಇರ್ಬೇಕು ಅಪ್ಲೈನ್ಸಸ್ ಬೇಕು ಅಂದ್ರೆ ಹೋಗೋ ಗಣಪತಿ ಎಂಟರ್ಪ್ರೈಸ್ ಹೋಗು ಅಂತ ಅವರೇ ಹೇಳ್ಬಿಡ್ತಾರೆ ನನ್ನ ಅಂಗಡಿ ಎಲ್ಲ ಸದಾ ನನ್ನ ಅಂಗಡಿ ಎಲ್ಲಾರ ಮೈಂಡ್ ಅಲ್ಲೂ ಇರುತ್ತೆ ಪ್ರೈಸ್ ಎಲ್ಲಿ ಸಿಗಲ್ಲ ಕೇಳಲ್ಲ ಬರೀ 1 ವಾರ ಮಾತ್ರ ಆಫರ್ ಇರುತ್ತೆ ಪಟ್ ಅಂತ ಬಂದು ಖರೀದಿ ಮಾಡ್ಕೊಳ್ಳಿ ಓಕೆ